ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಐ ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ. ನೀವು ನೋಡ್ತಾ ಇರೋ ಸಂಜೆಸ್ ಬೆಸ್ಟ್ ಸ್ಟುಡಿಯೋಸ್. ಸೊ ನಾನಿವತ್ತು ಹೋಗ್ತಾ ಇದ್ದೀನಿ ಬೆಂಗಳೂರಿನಿಂದ ಕೊಡೈಕೆನಾಲ್ಗೆ. ಒನ್ ಆಫ್ ದ ಮೋಸ್ಟ್ ಬ್ಯೂಟಿಫುಲ್ ಹಿಲ್ ಸ್ಟೇಷನ್ ಇನ್ ಇಂಡಿಯಾ, ಕೊಡೈಕೆನಾಲ್. ಸೊ ಬೆಂಗಳೂರಿನಿಂದ ಈ ಬಸ್ ಅಂದ್ರೆ KSRTC ನ ಸ್ಲಿಪ್ಪರ್ ಕೋಚ್ ಅಲ್ಲಿ ನಾನು ಇವತ್ತು ಹೋಗ್ತಾ ಇದ್ದೀನಿ. ಯಾವ ರೂಟ್ ನಿಂದ ಈ ಬಸ್ ಹೋಗುತ್ತೆ, ಆಮೇಲೆ ಡಿಸ್ಟೆನ್ಸ್ ಎಷ್ಟಿದೆ, ಆಮೇಲೆ ಎಷ್ಟು ಅವರ್ ಜರ್ನಿ ಇದೆ, ಎಲ್ಲಾನು ಈ ವಿಡಿಯೋನಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನನ್ನ ಚಾನೆಲ್ನ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸಮಯ ಆಗಿದೆ ಸರಿಯಾಗಿ 8 ಗಂಟೆ. ಇವತ್ತಿದೆ 12 ಫೆಬ್ರವರಿ 2021. ಶಾಂತಿನಗರ್ ಬಸ್ ನಿಲ್ದಾಣದಿಂದ ನಾನು ಹೋಗ್ತಾ ಇದ್ದೀನಿ ಕೊಡೈಕೆನಾಲ್ಗೆ. ಬಸ್ ರೆಡಿಯಾಗಿದೆ ಸವಾರಿಗೆ. ಹಾಗಾದ್ರೆ ಇನ್ನೇಕೆ ತಡ, ಬನ್ನಿ ಹೋಗಿ ಬಿಡೋಣ. ಗ್ರೀನ್ ಕಲರ್ ಮ್ಯಾಟು, ಬ್ಲೂ ಕಲರ್ ಲೈಟು, ತುಂಬಾನೇ ಅಚ್ಚುಕಟ್ಟಾಗಿದೆ ಈ ಬಸ್ಸು. ಪೂಜೆನೂ ಮಾಡಿದ್ದಾರೆ ಆಲ್ರೆಡಿ. ನಾವು ಕೂಡ ನಮಸ್ಕರಿಸಿ ಹೋಗೇ ಬಿಡೋಣ. ಬೆಂಗಳೂರಿನಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿದೆ ಸುಮಾರು 9:30ಕ್ಕೆ. ಇದು ಸುಮಾರು 465 ಕಿಲೋಮೀಟರ್, 11 ಅವರ್ ಜರ್ನಿ ಇದೆ. ಕೊಡೈಕೆನಾಲ್ಗೆ ಈ ಬಸ್ಸು ಹೋಗ್ತಾ ಇದೆ ಹೊಸೂರು, ಧರ್ಮಪುರಿ ಮತ್ತು ಸೇಲಂ ಮುಖಾಂತರ. ಚಾಲಕರಾದಂಥ ಸಂತೋಷ್ ಅವ್ರ ಜೊತೆ ನಾನು ಕೂಡ ಈ ಡ್ರೈವ್ನ ಎಂಜಾಯ್ ಮಾಡ್ತಾ ಇದ್ದೀನಿ.
ಸೈಟ್ ವಿಸಿಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಕೊಡೈಕೆನಾಲ್ನಲ್ಲಿ ನೋಡೋಕ್ಕೆ ಏನೆಲ್ಲ ಇದೆ ಅದು ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಸೊ ಅಲ್ಲಿವರೆಗೆ ಈ ವಿಡಿಯೋನ ವಾಟ್ಸಪ್ ಮುಖಾಂತರ ನಿಮ್ಮ ಎಲ್ಲ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಗ್ರೂಪ್ಗಳಿಗೆ ಶೇರ್ ಮಾಡಿ. ನನ್ನ ಚಾನೆಲ್ನ ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.